ಹಲೋ ಮಕ್ಕಳೇ, ಹಿಂದಿನ ವಿಡಿಯೋದಲ್ಲಿ ನೀವು ಟೈಟಲ್ ಮತ್ತು ಎಫೆಕ್ಟ್ ಹಾಕೋದ್ರ ಬಗ್ಗೆ ತಿಳ್ಕೊಂಡಿದ್ವಿ. ಇವತ್ತಿನ ವಿಡಿಯೋದಲ್ಲಿ ನೀವು ಇಲ್ಲಿವರೆಗೂ ಏನೆಲ್ಲ ಕಲ್ತಿದ್ದೀರಾ ಅದನ್ನು ಒಂದು ವಿಡಿಯೋದಲ್ಲಿ ಹಾಕಿ ಒಂದು ವಿಡಿಯೋನ ಹೇಗೆ ಎಡಿಟ್ ಮಾಡೋದು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ನಾವು ಒಂದು ವಿಡಿಯೋನ ಎಡಿಟ್ ಮಾಡಬೇಕು ಅಂದರೆ ಮೊದಲಿಗೆ ಒಂದು ವಿಡಿಯೋನ ಎಡಿಟ್ ಮಾಡೋದಕ್ಕೆ ಏನೆಲ್ಲ ಬೇಕೋ ಅದನ್ನು ನಾವು ಓಪನ್ ಶಾಟ್ ಒಳಗಡೆ ಇಂಪೋರ್ಟ್ ಮಾಡ್ಕೋಬೇಕಾಗತ್ತೆ. ಸೊ ನನಗಿವಾಗ ಒಂದು ವಿಡಿಯೋ ಬೇಕು, ಆಡಿಯೋ ಫೈಲ್ ಬೇಕು ಮತ್ತು ಇಮೇಜಸ್ ಬೇಕು. ಈಗ ಅದನ್ನು ಇದರೊಳಗಡೆ ಇಂಪೋರ್ಟ್ ಮಾಡ್ಕೊಳ್ಳೋಣ. ಫೈಲ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಇಂಪೋರ್ಟ್ ಫೈಲ್ಸ್ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನಿಮಗೆ ILP ಫೋಲ್ಡರ್ ಇದೆ, ಅದ್ರ ಒಳಗಡೆ ಓಪನ್ ಶಾಟ್ಗೆ ಎಡಿಟ್ ಮಾಡೋದಕ್ಕೆ ಏನೆಲ್ಲ ಬೇಕೋ ಆ ಎಲ್ಲ ಫೈಲ್ಸ್ನ ನಾವು ಇಲ್ಲಿ ಹಾಕ್ಕೊಂಡಿದ್ದೀವಿ. ಸೊ ಅದನ್ನು ನೀವು ಸೆಲೆಕ್ಟ್ ಮಾಡಿಕೊಂಡು ಇಂಪೋರ್ಟ್ ಮಾಡ್ಕೋಬೇಕು. ಇದನ್ನು ಮುಂಚಿತವಾಗಿ ನಾವು ನಿಮ್ಮ ಕಂಪ್ಯೂಟರಲ್ಲಿ ಹಾಕಿರ್ತೀವಿ, ನೀವು ಅದನ್ನು ಉಪಯೋಗಿಸ್ಕೊಳ್ಳಿ. ನಾನೀಗ ಇದಷ್ಟು ನನಗೆ ಬೇಕು. ಸೊ ನಾನು ಕಂಟ್ರೋಲ್ ಎ ಕೊಟ್ಟು ಅದನ್ನು ಓಪನ್ ಮಾಡ್ಕೋತೀನಿ. ನನಗೆ ಏನೆಲ್ಲ ಫೈಲ್ಸ್ ಬೇಕೋ ಅದನ್ನೆಲ್ಲದನ್ನು ಇಂಪೋರ್ಟ್ ಮಾಡ್ಕೊಂಡಾಯಿತು. ಇವಾಗ ನಾವು ಎಡಿಟಿಂಗ್ನ ಶುರು ಮಾಡೋಣ. ಸೊ ನಾವು ಎಡಿಟ್ ಮಾಡಬೇಕಾಗಿರುವಂಥ ಈ ರಫ್ ವಿಡಿಯೋನ ನಾನು ಟ್ರ್ಯಾಕ್ ಒಳಗಡೆ ಹಾಕೋತೀನಿ. ನಾನು ಇದನ್ನು ಮೂರನೇ ಟ್ರ್ಯಾಕಲ್ಲಿ ಯಾಕೆ ಹಾಕ್ಕೊಂಡೆ ಅಂತಂದರೆ, ನಾವೇನಾದರೂ ಟ್ರಾನ್ಸಿಷನ್ಸ್ ಮತ್ತು ಎಫೆಕ್ಟ್ಸ್ನ ಹಾಕಿದ್ರೆ ನಮಗೆ ಎರಡು ಟ್ರ್ಯಾಕ್ಗಳು ಖಾಲಿ ಬೇಕಿರುತ್ತೆ. ಹಾಗಾಗಿ ನಾನು ಇದನ್ನು ಮೂರನೇ ಟ್ರ್ಯಾಕಲ್ಲಿ ಹಾಕ್ಕೊಂಡೆ. ಈಗ ನಾವೇನು ಮಾಡೋಣ, ಇದರಿಂದ ಆಡಿಯೋನ ಸಪ್ರೇಟ್ ಮಾಡೋಣ. ಇಲ್ಲಿ ಸಪ್ರೇಟ್ ಆಡಿಯೋ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಆಡಿಯೋ ಸಪ್ರೇಟ್ ಆಗುತ್ತೆ. ಈಗ ನೋಡಿ, ನಮಗೆ ಈ ಆಡಿಯೋದಲ್ಲಿ ತುಂಬ ನಾಯ್ಸ್ ಇದೆ. ಈ ಆಡಿಯೋನ ರಿಮೂವ್ ಮಾಡಿಕೊಂಡು ನಾವು ಆಡಾಸಿಟಿಯಲ್ಲಿ ಎಡಿಟ್ ಮಾಡಿರೋಂಥ ಆಡಿಯೋನ ಹಾಕ್ಕೊಳ್ಳೋಣ. ಇದನ್ನು ಹೇಗಪ್ಪ ರಿಮೂವ್ ಮಾಡೋದು ಅಂದರೆ, ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ರೈಟ್ ಕ್ಲಿಕ್ ಮಾಡಿದ್ರೆ ರಿಮೂವ್ ಕ್ಲಿಪ್ ಅಂತ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಆಡಿಯೋ ರಿಮೂವ್ ಆಗುತ್ತೆ. ಈಗ ನಾನು ಇದಕ್ಕೆ ಆಡಾಸಿಟಿಯಲ್ಲಿ ಎಡಿಟ್ ಮಾಡಿರೋಂಥ ಆಡಿಯೋನ ಹಾಕ್ಕೋತೀನಿ. ಈಗ ನಾನು ಆಡಿಯೋನ ಹಾಕ್ಕೊಂಡೆ. ಸೊ ಇವಾಗ ನಾವು ಎಲ್ಲಿ ಏನಾದರೂ ಮಿಸ್ಟೇಕ್ ಏನಾದರೂ ಮಾಡಿದರೆ ಅದನ್ನು ನಾವು ಇವಾಗ ಕಟ್ ಮಾಡ್ಕೊಳ್ಳೋಣ. ಸೊ ನಾನಿವಾಗ ನೋಟ್ ಮಾಡ್ಕೊಂಡಿದ್ದೀನಿ ಎಲ್ಲಿ ಮಿಸ್ಟೇಕ್ ಮಾಡಿದ್ದೀನಿ ಅಂತ, ಅದನ್ನು ನಾನು ಇವಾಗ ಕಟ್ ಮಾಡ್ತೀನಿ. ಹೇಗೆ ಕಟ್ ಮಾಡೋದು, ಇಲ್ಲಿ ರೇಜರ್ ಟೂಲ್ ಇದೆ, ಅದನ್ನು ಕ್ಲಿಕ್ ಮಾಡಿಕೊಂಡು ಈ ಲೈನ್ ಮೇಲೆ ಕರೆಕ್ಟಾಗಿ ನೀವು ಮಾರ್ಕರ್ನ ಇಟ್ಟು ಕಟ್ ಮಾಡ್ಕೊಳ್ಳಿ. ಈಗ ನಾನು ಕಟ್ ಮಾಡಿದ್ದೀನಿ. ಕಟ್ ಮಾಡಿರೋಂಥ ಕ್ಲಿಪ್ಸ್ನ ನಾನು ರಿಮೂವ್ ಮಾಡ್ಕೋತೀನಿ. ರಿಮೂವ್ ಮಾಡಿದ ನಂತರ ಉಳಿದಿರೋಂಥ ಕ್ಲಿಪ್ಸ್ನ ಜಾಯಿನ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ಕ್ಲಿಕ್ ಮಾಡಿಕೊಂಡು ನೀವು ಅದ್ರ ಹತ್ರ ತೊಗೊಂಡು ಬಂದರೆ ಜಾಯಿನ್ ಆಗುತ್ತೆ. ಈಗ ನಾವಿದಕ್ಕೆ ಟ್ರಾನ್ಸಿಷನ್ಸ್ ಮತ್ತು ಎಫೆಕ್ಟ್ಸ್ನ ಹಾಕ್ತಾ ಹೋಗೋಣ. ಟ್ರಾನ್ಸಿಷನ್ ಹಾಕೋದಕ್ಕೂ ಮುಂಚೆ ನಮಗೆ ಯಾವ ಯಾವ ಪಿಕ್ಚರ್ಸ್ ಇರುತ್ತೆ ಆ ಒಂದು ಪಿಕ್ಚರ್ಸ್ನ ನಾವು ಇಲ್ಲಿ ಹಾಕ್ಕೋಬೇಕಾಗತ್ತೆ. ನಾನೀಗ ಪಿಕ್ಚರ್ಸ್ನ ಹಾಕೋತೀನಿ. ನೆಕ್ಸ್ಟ್ ನನಗೆ ವಿಡಿಯೋ ಇದೆ, ಆ ವಿಡಿಯೋನು ಕೂಡ ಹಾಕೋತೀನಿ. ಹೇಗೆ ಇಲ್ಲಿ ಕ್ಲಿಕ್ ಮಾಡಿಕೊಂಡು ನಮ್ಮ ಟ್ರ್ಯಾಕ್ಗೆ ಡ್ರ್ಯಾಗ್ ಮಾಡಿಕೊಂಡ್ರೆ ಸಾಕು. ಈಗ ನಾನು ಎಲ್ಲ ಇಮೇಜಸ್ನು ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ಟ್ರಾನ್ಸಿಷನ್ನ ಹಾಕೋಣ. ಇಲ್ಲಿ ನೋಡಿ, ಟ್ರಾನ್ಸಿಷನ್ ಅಂತ ಆಪ್ಷನ್ ಕಾಣ್ತಿದೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಸುಮಾರು ಟ್ರಾನ್ಸಿಷನ್ ಆಪ್ಷನ್ಸ್ ಬರುತ್ತೆ. ನಿಮಗೆ ಯಾವ ಟ್ರಾನ್ಸಿಷನ್ ಬೇಕೋ ಅದನ್ನು ನೀವು ಹಾಕ್ಕೊಳ್ಳಿ. ನಾನೀಗ ಈ ಟ್ರಾನ್ಸಿಷನ್ನ ಹಾಕ್ತಾ ಇದ್ದೀನಿ. ನಿಮಗಿದು ಪೂರ್ತಿ ಬೇಕಂದರೆ ಪೂರ್ತಿ ಬಿಟ್ಕೋಬೋದು, ಇಲ್ಲಾಂದರೆ ನಿಮಗೆ ಎಲ್ಲಿಗೆ ಬೇಕನ್ಸುತ್ತೋ ಅಲ್ಲಿಗೆ ಈ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿಕೊಂಡು ಡ್ರ್ಯಾಗ್ ಮಾಡಿದ್ರೆ ಸಾಕು, ಅದು ಅಡ್ಜಸ್ಟ್ ಆಗುತ್ತೆ. ಈಗ ನಾನು ಇನ್ನೊಂದು ಟ್ರಾನ್ಸಿಷನ್ನ ಕೂಡ ಒಂದು ವಿಡಿಯೋಗೆ ಹಾಕ್ತಿದ್ದೀನಿ. ನೋಡಿ, ಈ ರೀತಿ ನೀವು ನಿಮ್ಮ ಎಲ್ಲ ಇಮೇಜಸ್ಗೂ ಕೂಡ ಟ್ರಾನ್ಸಿಷನ್ಸ್ನ ಹಾಕ್ಬೋದು. ಈಗ ನಾವು ಎಫೆಕ್ಟ್ ಹಾಕೋದು ಹೇಗೆ ಅಂತ ಹೇಳಿ ನೋಡೋಣ. ಇಲ್ಲಿ ನೋಡಿ, ಎಫೆಕ್ಟ್ ಅಂತ ಕಾಣ್ತಿದೆ, ಅದರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಸುಮಾರು ಎಫೆಕ್ಟ್ಸ್ ಬರುತ್ತೆ. ನಿಮ್ಗೆ ಅದರಲ್ಲಿ ಯಾವ ಎಫೆಕ್ಟ್ ಬೇಕು ಅನಿಸುತ್ತೋ ಆ ಎಫೆಕ್ಟ್ನ ಹಾಕ್ಕೊಳ್ಳಿ. ನಾನಿಲ್ಲಿ ಈ ಎಫೆಕ್ಟ್ನ ಕ್ಲಿಕ್ ಮಾಡಿಕೊಂಡು ಈ ಒಂದು ವಿಡಿಯೋಗೆ ಹಾಕ್ತಾ ಇದ್ದೀನಿ. ಈ ರೀತಿ ಡ್ರ್ಯಾಗ್ ಮಾಡ್ಕೋಬೇಕು, ಕ್ಲಿಕ್ ಮಾಡಿಕೊಂಡು ಆ ಎಫೆಕ್ಟ್ನ ಹಾಕ್ಬೋದು. ಸೊ ನಾನಿವಾಗ ನನಗೆ ಬೇಕಾಗಿರೋ ಎಫೆಕ್ಟ್ನ ಹಾಕ್ಕೊಂಡಿದ್ದೀನಿ. ಈಗ ನಾವಿದಕ್ಕೆ ಒಂದು ಟೈಟಲ್ನ ಹಾಕೋಣ. ಇಲ್ಲಿ ಟೈಟಲ್ ಅಂತ ಕಾಣ್ತಿದೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಟೈಟಲ್ ಅಂತ ಆಪ್ಷನ್ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಟೈಟಲ್ಗೆ ತುಂಬ ನಿಮಗೆ ಟೆಂಪ್ಲೇಟ್ಸ್ಗಳು ಬರುತ್ತೆ, ಅದರಲ್ಲಿ ನಿಮ್ಗೆ ಯಾವ್ದು ಬೇಕೋ ಅದನ್ನು ಆಯ್ಕೆ ಮಾಡಿಕೊಂಡು ಹಾಕ್ಕೊಳ್ಳಿ. ನಾನಿಲ್ಲಿ ಈ ಒಂದು ಟೈಟಲ್ನ
ಆಯ್ಕೆ ಮಾಡ್ಕೋತಿದ್ದೀನಿ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಮ್ಗೆ ಇಲ್ಲಿ ಬರುತ್ತೆ, ನೀವು ಇಲ್ಲಿ ಟೈಪ್ ಮಾಡ್ಕೋಬೋದು ಟೈಟಲ್, ದ ಟೈಟಲ್ ಅಂತ ಇದೆ ಅಲ್ಲ ಅಲ್ಲಿ ನೀವು ಕೊಡ್ಬೋದು. ನಾನಿಲ್ಲಿ ವೆಲ್ಕಮ್ ಟು ILP ಅಂತ ಕೊಡ್ತೀನಿ. ಕೆಳಗಡೆ ಸಬ್ ಟೈಟಲಲ್ಲಿ ಟು ILP ಅಂತ ಹೇಳಿ ಕೊಡ್ತೀನಿ. ಕೆಳಗಡೆ ಸಬ್ ಟೈಟಲ್ನು ಕೂಡ ನೀವು ಹಾಕ್ಕೋಬೋದು. ಇಲ್ಲಿ ಸೇವ್ ಅಂತ ಕೊಡ್ತೀನಿ. ಅದು ನಿಮ್ಗೆ ಇಲ್ಲಿ ಟೈಟಲ್ ನೇಮ್ ಬಂದಿರುತ್ತೆ, ಇಲ್ಲಿ ನೋಡಿ ಬಂದಿದೆ. ಸೊ ನೀವು ಅದನ್ನು ಈ ರೀತಿ ಕ್ಲಿಕ್ ಮಾಡಿಕೊಂಡು ಡ್ರ್ಯಾಗ್ ಮಾಡಿಕೊಂಡು ಹಾಕ್ಕೋಬೋದು, ಎಲ್ಲಿಗೆ ಬೇಕೋ ಅಲ್ಲಿಗೆ ಹಾಕ್ಕೋಬೋದು. ನಾನು ಟೈಟಲ್ ನನಗೀಗ ವೆಲ್ಕಮ್ ಹೇಳ್ತಿರೋದ್ರಿಂದ ಸ್ಟಾರ್ಟಿಂಗೇ ಬರಲಿ ಅಂತೇಳಿ ಸ್ಟಾರ್ಟಿಂಗ್ ಹಾಕ್ಕೊತೀನಿ. ನೀವು ಇದು ಎಷ್ಟು ಬೇಕಾದರೂ ಹಾಕ್ಕೋಬೋದು, ನಾನು ಇಷ್ಟು ಸಾಕು ಅಂತ ಹೇಳಿ ಕಟ್ ಮಾಡ್ಕೊತೀನಿ. ಈ ರೀತಿ ಡ್ರ್ಯಾಗ್ ಮಾಡಿಕೊಂಡೆ, ಈಗ ನಾನು ಟೈಟಲ್ನ ಹಾಕಿದ್ದೀನಿ. ಸೊ ಇವಾಗ ಇದಕ್ಕೊಂದು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಇದ್ದರೂ ಕೂಡ ಚೆನ್ನಾಗಿದೆ ಅನಿಸ್ತಿದೆ. ಸೊ ನಾನು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ನ ಹಾಕ್ತೀನಿ. ನೋಡಿ, ಇಲ್ಲಿ ಆಡಿಯೋದಲ್ಲಿ ನಾನು ಮುಂಚೆನೇ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ನ ತೊಗೊಂಡಿದ್ದೀನಿ. ಇದನ್ನು ಇವಾಗ ಇಲ್ಲಿ ಹಾಕ್ಕೋತೀನಿ, ಕ್ಲಿಕ್ ಮಾಡಿ ಡ್ರ್ಯಾಗ್ ಮಾಡಿಕೊಂಡು ಟ್ರ್ಯಾಕಲ್ಲಿ ಹಾಕ್ಕೋತೀನಿ. ನೋಡಿ, ಈಗ ನಮಗೆ ಸಂಪೂರ್ಣವಾಗಿ ವಿಡಿಯೋ ಎಡಿಟ್ ಆಗಿದೆ. ಸೊ ಇವಾಗ ನಮ್ಮ ವಿಡಿಯೋ ಹೇಗೆ ಕಾಣುತ್ತೆ ಅಂತ ಹೇಳಿ ನೋಡೋಣ. ಹಲೋ ಮಕ್ಕಳೇ, ಇಂಡಿಯಾ ಲಿಟ್ರಸಿ ಪ್ರಾಜೆಕ್ಟ್ ಪ್ರಸ್ತುತಪಡಿಸುತ್ತೇವೆ ವಿಡಿಯೋ ಸರಣಿಗೆ ನಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾವು ಇಂಟ್ರೆಸ್ಟಿಂಗ್ ಟಾಪಿಕ್ ಬಗ್ಗೆ ತಿಳ್ಕೊಳ್ಳೋಣ. ಈಗ ನಮ್ಮ ವಿಡಿಯೋ ಸಂಪೂರ್ಣವಾಗಿ ಎಡಿಟ್ ಆಗಿದೆ. ಸೊ ಇವಾಗ ಇದನ್ನು ನಾವು ನಮ್ಮ ಕಂಪ್ಯೂಟರ್ಗೆ ಎಕ್ಸ್ಪೋರ್ಟ್ ಮಾಡ್ಕೊಳ್ಳೋಣ. ಹೇಗೆ ಎಕ್ಸ್ಪೋರ್ಟ್ ಮಾಡೋದು ಅಂದರೆ, ಫೈಲ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಎಕ್ಸ್ಪೋರ್ಟ್ ವಿಡಿಯೋ ಅಂತ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ಅದಕ್ಕೆ ಒಂದು ನೇಮ್ನ ಕೊಡಬೇಕು. ನಾನಿಲ್ಲಿ ಓಪನ್ ಶಾರ್ಟ್ ವಿಡಿಯೋ ಅಂತ ಹೇಳಿ ಕೊಡ್ತೀನಿ. ನಾವಿವಾಗ ಈ ವಿಡಿಯೋನ ಎಕ್ಸ್ಪೋರ್ಟ್ ಮಾಡೋಣ. ಈಗ ನಮ್ಮ ವಿಡಿಯೋ ಎಕ್ಸ್ಪೋರ್ಟ್ ಆಗಿದೆ, ಬನ್ನಿ ಅದು ಫೈಲ್ಸಲ್ಲಿ ಎಲ್ಲಿದೆ ಅಂತ ಹೇಳಿ ನೋಡೋಣ. ನೋಡಿ, ಇಲ್ಲಿ ನಮಗೆ ಓಪನ್ ಶಾರ್ಟ್ ವಿಡಿಯೋ ಅಂತ ಹೇಳಿ ಬಂದಿದೆ. ಈ ರೀತಿ ನಾವು ವಿಡಿಯೋನ ಎಕ್ಸ್ಪೋರ್ಟ್ ಮಾಡ್ಬೋದು. ನೋಡಿದ್ರಲ್ಲ ಮಕ್ಕಳೇ ಹೇಗೆ ನಾವು ಒಂದು ವಿಡಿಯೋನ ಎಡಿಟ್ ಮಾಡೋದು ಅಂತ ಹೇಳಿ. ನೀವು ಕೂಡ ಒಂದು ವಿಡಿಯೋನ ಈ ರೀತಿ ಎಡಿಟ್ ಮಾಡಿ ಎಕ್ಸ್ಪೋರ್ಟ್ ಮಾಡಿ, ಅದೇ ನಾನು ನಿಮಗೆ ಕೊಡ್ತಿರುವಂಥ ಚಟುವಟಿಕೆ. ಧನ್ಯವಾದಗಳು.